ಹೆಲೋ ಸ್ಟೂಡೆಂಟ್ಸ್, ಮಾಕ್ ಅಲಾಟ್ಮೆಂಟ್ ರಿಸಲ್ಟು ಅನೌನ್ಸ್ ಆಗಿದೆ. ಹೋಗಿ ನಿಮ್ಮ ಪೋರ್ಟಲಲ್ಲಿ ಚೆಕ್ ಮಾಡಿ ಸ್ಟೂಡೆಂಟ್ಸ್. ಸೊ ನಿಮ್ಗೆ ಅಲಾಟ್ ಆಗಿರೋಂಥ ಕಾಲೇಜು ಅದು ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಆಗಿರ್ತದೆ ಕಾಲೇಜು. ಸೊ ಆ ಕಾಲೇಜು ನಿಮಗೆ ಸಿಗಬಹುದು, ಸಿಗದಲೇನೂ ಇರಬಹುದು ಇನ್ ಫಸ್ಟ್ ರೌಂಡ್ ರಿಸಲ್ಟಲ್ಲಿ. ಓಕೆನಾ? ಸೊ ಆದಷ್ಟು ಅದು ಹೇಗೆ ಆಗತ್ತೆ ಅನ್ನೋಂಥದ್ದು ಬೇಕು ಅಂತಂದರೆ ಸೀಟ್ ಅಲಾಟ್ಮೆಂಟ್ ಇನ್ಫಾರ್ಮೇಷನನ್ನು ಚೆಕ್ ಮಾಡಿ. ಸೊ ಈಗ ನಿಮಗೆ ಆ್ಯಡ್ ಮಾಡ್ಬೋದು, ಡಿಲೀಟ್ ಮಾಡ್ಬೋದು, ಆರ್ಡರ್ನ ಬದಲಿಸ್ಬೋದು. ಸೊ ಇದಕ್ಕೆ ನಿಮಗೆ ಟೈಮು 17th December 11 AM ಎಂಡ್ ಆಗುತ್ತೆ. 17th December 10 11 AM ಆದ ನಂತರ ಯಾವುದೇ ರೀತಿಯ ಅಡಿಷನ್ ಮಾಡೋಕ್ಕಾಗಲಿ ಬದಲಿಸೋದಕ್ಕಾಗಲಿ ಏನಕ್ಕೂ ಬರೋದಿಲ್ಲ. ಸೊ ಅದಾದ ನಂತರ 17th December 6 PM ನಂತರ ನಿಮಗೆ ಫಸ್ಟ್ ರೌಂಡ್ ರಿಸಲ್ಟ್ ಅನೌನ್ಸ್ ಆಗುತ್ತೆ. ರಿಸಲ್ಟ್ ಅನೌನ್ಸ್ ಆದ ನಂತರ ನಿಮಗೆ ಕಾಲೇಜ್ಗಳನ್ನ ಈ ನೆಕ್ಸ್ಟ್ ಅಪ್ಕಮಿಂಗ್ ಸೆಕೆಂಡ್ ರೌಂಡ್ ಚಾಯ್ಸ್ 2 ಚಾಯ್ಸ್ 3 ಕ್ಲಿಕ್ ಮಾಡಿದಾಗ ಯಾವುದೇ ರೀತಿಯ ಅಡಿಷ್ನಲ್ ಕಾಲೇಜ್ಗಳನ್ನ ಎಂಟ್ರಿ ಮಾಡೋದಕ್ಕೆ ಸಾಧ್ಯವೇ ಇರೋದಿಲ್ಲ. ಸೊ 17th December 11 AM ಒಳಗಡೆಗೆ ಎಷ್ಟು ಕಾಲೇಜ್ಗಳನ್ನ ಆ್ಯಡ್ ಮಾಡೋದಕ್ಕೆ ಸಾಧ್ಯ ಇದೆ ಬೇಸ್ಡ್ ಆನ್ ಯುವರ್ ಪೇರೆಂಟ್ಸ್ ಜೊತೆಗೆ ಡಿಸ್ಕಸ್ ಮಾಡಿಕೊಂಡು ಆ್ಯಡ್ ಮಾಡಬೇಕು ಅಂತಂದರೆ ಆ್ಯಡ್ ಮಾಡಿ ಮಕ್ಕಳೇ. ಆಲ್ ದ ವೆರಿ ಬೆಸ್ಟ್. ನಿಮಗೆ ಇನ್ಫಾರ್ಮೇಷನ್ ಹೆಲ್ಪ್ಫುಲ್ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಲೈಕ್ ಆ್ಯಂಡ್ ಶೇರ್ ದಿಸ್ ಚಾನಲ್. ದಿಸ್ ಈಸ್ ರೂಪಶ್ರೀ ಫ್ರಮ್ ಟೆಕ್ನೋ ಗೀಕ್ಸ್ ಇನ್ನೋವೇಷನ್ಸ್, DCET ಕೋಚಿಂಗ್ ಸೆಂಟರ್, ದಾವಣಗೆರೆ.